नेतृत्व में इंदु महत्व संपुट सभे टफ रूल्स बलिक नड़ीत क्याबिनेट सभे मध्यान 12 गंटेगे सीएम नेतृत्व में मीटिंग आरंभ आगते सीएम बसवराज बोम्मई नेतृत्व में इंदु महत्व संपुट सभे राज्य टफ रूल्स जारी बलिक नड़ीत मोदल क्याबिनेट सभे मध्यान 12 गंटेगे सीएम नेतृत्व में मीटिंग निगदी रूल्स बगे बीजेपी शासक सचिवरिंदले अपस्वर केळि बर्ता इदे वीकेंड कर्फ्यू मरुपरिशीलनेय बगे चर्चे आगुत्ता नाळेयिंद वीकेंड कर्फ्यू जारी आगता इदे इदक्के बीजेपी शासकरे सचिवरुगळे असमाधानवन्न व्यक्तपडिसुत्ता इद्दारे आक्षेपवन्न एत्तिद्दारे ಹಾಗಾದರೆ ವೀಕೆಂಡ್ ಕರ್ಫ್ಯೂ ಮರುಪರಿಶೀಲನೆಯ ಬಗ್ಗೆ ಇಂದಿನ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಚರ್ಚೆ ಆಗುತ್ತಾ ಸಿಎಂ ಜೊತೆ ಚರ್ಚೆ ಮಾಡೋದಾಗಿ ಈಗಾಗಲೇ ಸಚಿವ ಈಶ್ವರಪ್ಪ ಹೇಳಿದ್ದಾರೆ ಸರ್ಕಾರದ ನಡೆಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಈಶ್ವರಪ್ಪ ಇನ್ನು ವೀಕೆಂಡ್ ಹಾಗೂ ನೈಟ್ ಕರ್ಫ್ಯೂ ರೂಲ್ಸ್ ಏನಿದೆ ಅದು ಬದಲಾಗುತ್ತಾ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗುತ್ತಾ ಸಚಿವ ಸಂಪುಟ ಸಭೆಯಲ್ಲಿ ರೂಲ್ಸ್ ಬಗ್ಗೆ ಚರ್ಚೆ ಆಗುತ್ತೆ ರಾಜ್ಯದ ಎಲ್ಲ ಜಿಲ್ಲೆಗಳ ಸ್ಥಿತಿಗತಿ ಕುರಿತಾಗಿ ಸಚಿವರು ಮಾಹಿತಿಯನ್ನ ನೀಡಲಿದ್ದಾರೆ ಇನ್ನು ಸಚಿವ ಈಶ್ವರಪ್ಪನವರ ಅಸಮಾಧಾನ ಏನು ನೆನ್ನೆ ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ ನೋಡಿ ಕೊರೋನಾ ಭೂತ ಬೆಂಗಳೂರಿನಲ್ಲಿ ಜಾಸ್ತಿ ಇರೋದು ಹೌದು ನಾನು ಇಲ್ಲ ಅಂದಿಲ್ಲ ಆದರೆ ರಾಜ್ಯದ ಎಲ್ಲಾ ಕಡೆನೂ ಇದಿಲ್ಲ 2 3 4 5 ತನಕ ಇದೆ ಒಂದು 10 ತನಕನೂ ಇದೆ ಜಾಸ್ತಿ ಅಂತ ಇಲ್ಲ ಅದಕ್ಕೋಸ್ಕರ ನಾಳೆ ನಮ್ಮ ಕ್ಯಾಬಿನೆಟ್ ಇದೆ ಬೆಂಗಳೂರಿಗೆ ಅದನ್ನ ಕಂಟ್ರೋಲ್ ಮಾಡಬೇಕಾದಂತ ಎಲ್ಲರದು ಕರ್ತವ್ಯವೆ ಆದರೆ ಬೆಂಗಳೂರು ತುಂಬಾ ಜಾಸ್ತಿ ಇದೆ ಅಂತ ಅಂದುಕೊಂಡು ಇಡಿ ರಾಜ್ಯದ ಎಲ್ಲಾ ಕಡೆನೂ ಸರಿನಾ ಅಂತ ಅನೇಕರು ನನಗೆ ಪ್ರಶ್ನೆ ಮಾಡ್ತಿದ್ದಾರೆ ಈಗ ಉದಾಹರಣೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಷ್ಟಿಲ್ಲ ಅಷ್ಟಿಲ್ಲದೇ ಇರುವಂತ ಸಂದರ್ಭದಲ್ಲಿ ನಮ್ಮೆಲ್ಲೂ ಕೂಡ ಇದನ್ನೆಲ್ಲ ಹೇರಿದ್ರೆ ನಮ್ಮ ವ್ಯವಹಾರ ಉಳಿದೆಲ್ಲ ತೊಂದರೆ ಆಗ್ತಾ ಇದೆ ಇದಕ್ಕೆ ನಾವು ಪ್ರಿಕಾಷನ್ ತಗೋತಾ ಇದೀವಿ ನಾವು ಖಂಡಿತ ಮಾಸ್ಕ್ ಹಾಕೊತೀವಿ ಸ್ಯಾನಿಟೈಸ್ ಬಳಸ್ತೀವಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಿ ದಯವಿಟ್ಟು ನಮಗೆ ತೊಂದರೆ ಕೊಡಬೇಡಿ ಈ ರೀತಿ ಮಾತು ತುಂಬಾ ಆಡ್ತಾ ಇದೆ ಈ ದಿಕ್ಕಿನಲ್ಲಿ ನನ್ನ ನಾಳೆ ಕ್ಯಾಬಿನೆಟ್ ಇದೆ ನಾನು ಮುಖ್ಯಮಂತ್ರಿಗಳ ಹತ್ರ ಉಳಿದರ ಹತ್ರ ಕೂಡ ಮಾತಾಡಿ ಇದರ ಬಗ್ಗೆ ಬೆಂಗಳೂರಿನಲ್ಲಿ ಎಷ್ಟು ಬಿಗಿ ಮಾಡಬೇಕು ಬೆಂಗಳೂರು ಜೊತೆಗೆ ಉದಾಹರಣೆಗೆ ಈ ಔಟ್ಸ್ಕರ್ಟ್ ಡಿಸ್ಟ್ರಿಕ್ಟ್ ಹೇಳಿದೆ ಎಲ್ಲಿ ಜಾಸ್ತಿ ಇದೆ ಗಡಿ ಜಿಲ್ಲೆಗಳಲ್ಲಿ ಎಲ್ಲಿ ಜಾಸ್ತಿ ಇದೆ ಅಲ್ಲಿ ನಾವು ಬಿಗಿ ಮಾಡಲೇಬೇಕು ಸರ್ಕಾರ ಆ ಒಂದು ಸಲಹೆಯನ್ನು ನಾನು ನಾಳೆ ಬೆಂಗಳೂರಿನಲ್ಲಿ ಕೊಡನಿದ್ದೇನೆ ಯಾಕೆಂದ್ರೆ ನನಗೆ ನೋಡಿ ಕೊರೋನಾ ಭೂತ ಬೆಂಗಳೂರಿನಲ್ಲಿ ಜಾಸ್ತಿ ಇರೋದು ಹೌದು ನಾನು ಇಲ್ಲ ಅಂದಿಲ್ಲ ಆದರೆ ರಾಜ್ಯದ ಎಲ್ಲಾ ಕಡೆನೂ ಇದಿಲ್ಲ 2 3 4 5 ತನಕ ಇದೆ ಒಂದು 10 ತನಕನೂ ಇದೆ ಜಾಸ್ತಿ ಅಂತ ಇಲ್ಲ ಅದಕ್ಕೋಸ್ಕರ ನಾಳೆ ನಮ್ಮ ಕ್ಯಾಬಿನೆಟ್ ಇದೆ ಬೆಂಗಳೂರಿಗೆ ಅದನ್ನ ಕಂಟ್ರೋಲ್ ಮಾಡಬೇಕು ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ರವಿ ಇನ್ನು 1 ಗಂಟೆಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆರಂಭ ಆಗುತ್ತೆ ಈಗಾಗಲೇ ಜಾರಿಗೆ ಬಂದಿರುವಂತ ಹೊಸ ರೂಲ್ಸ್ ಬಗ್ಗೆ ಪಕ್ಷದ ನಾಯಕರಲ್ಲಿಯೇ ಒಂದು ರೀತಿ ಅಸಮಾಧಾನ ಇರುವಂತದ್ದು ಹಾಗಾದ್ರೆ ಯಾವೆಲ್ಲ ನಾಯಕರು ಇವತ್ತಿನ ಮೀಟಿಂಗ್ ನಲ್ಲಿ ಭಾಗಿಯಾಗ್ತಿದ್ದಾರೆ ಏನೇನೆಲ್ಲ ಪ್ರಸ್ತಾಪ ಆಗಬಹುದು ಇವತ್ತು ಬೇರೆ ಬೇರೆ ನಾಯಕರು ಯಾರು ಭಾಗಿಯಾಗೋದಿಲ್ಲ ಸಚಿವ ಸಂಪುಟ ಇರೋದ್ರಿಂದ ಸಚಿವ ಸಂಪುಟದ ಸಹೋದ್ಯೋಗಿಗಳು ಮಾತ್ರ ಇವತ್ತಿನ ಸಭೆಯಲ್ಲಿ ಭಾಗಿಯಾಗ್ತಾರೆ ಸಚಿವ ಸಂಪುಟದಲ್ಲಿ ಇವತ್ತು ಪ್ರಮುಖವಾಗಿ ಕೋವಿಡ್ ವಿಚಾರ ಸಾಕಷ್ಟು ಚರ್ಚೆ ಆಗಬಹುದು ಅನ್ನುವಂತ ನಿರೀಕ್ಷೆ ಇದೆ ಯಾಕೆಂದ್ರೆ ಮುಖ್ಯಮಂತ್ರಿಗಳೇ ಮೊನ್ನೆ ಮಾತನಾಡುವಾಗ ಹೇಳಿದ್ರು ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ ಸಚಿವರುಗಳ ಜೊತೆ ಚರ್ಚೆಯನ್ನು ಮಾಡಿ ನಾನು ಅಲ್ಲಿಯ ಮಾಹಿತಿಯನ್ನು ಪಡೆದುಕೊಳ್ಳುತ್ತೇನೆ ಹೇಳುವಂತ ಮಾತುಗಳನ್ನು ಹೇಳ್ತಾ ಇದ್ದರು ಅದರ ಬೆನ್ನಲ್ಲೇ ಈಗ ವೀಕೆಂಡ್ ಕರ್ಫ್ಯೂ ಮತ್ತು ಲಾಕ್ ಡೌನ್ ಏನು ನೈಟ್ ಕರ್ಫ್ಯೂ ಅನ್ನು ವಿಧಿಸಲಾಗಿದೆ ಇದರ ಬಗ್ಗೆ ಅಪಸ್ವರಗಳು ರಾಜ್ಯ ಸರ್ಕಾರದಲ್ಲಿ ಇರುವಂತ ಪ್ರಮುಖ ಸಚಿವರಿಂದಲೇ ಕೇಳಿ ಬರ್ತಾ ಇದ್ದಾವೆ ಬಹುತೇಕ ಕೆಲವೊಂದಿಷ್ಟು ಸಚಿವರು ಶಾಸಕರು ಮಾಧ್ಯಮದ ಮುಂದೆ ಬರದೆ ಹಿಂದಗಡೆ ಕೆಲವೊಂದಿಷ್ಟು ತಮ್ಮ ಅಸಮಾಧಾನವನ್ನು ಹೇಳ್ಕೊಳ್ತಾ ಇದ್ದು ನಮ್ಮ ಗಮನಕ್ಕೆ ಬಂದಿತ್ತು ಏಕಾಏಕಿ ಲಾಕ್ ಡೌನ್ ಅನ್ನು ಅಥವಾ ನೈಟ್ ಕರ್ಫ್ಯೂ ಅನ್ನು ಮತ್ತು ವೀಕೆಂಡ್ ಕರ್ಫ್ಯೂ ಅನ್ನು ವಿಧಿಸುವುದರ ಜೊತೆಗೆ ಇದು ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇದೆ ಆರ್ಥಿಕ ಚಟುವಟಿಕೆಗಳ ಮೇಲೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಮಾತುಗಳನ್ನು ಹೇಳಿದರು
ಆದರೆ ನಿನ್ನೆ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಮಾತನಾಡಿದರು, ಅವರು ಜಿಲ್ಲೆಯ ಪ್ರತಿ ಬೇರೆ ಬೇರೆ ಭಾಗದಲ್ಲಿ ಎಷ್ಟೆಷ್ಟು ಕೇಸ್ಗಳಿದ್ದಾವೆ, ಜೊತೆಗೆ ಶಿವಮೊಗ್ಗದಲ್ಲಿ ಅದರ ಸ್ಥಿತಿಗತಿ ಹೇಗಿದೆ ಇತ್ಯಾದಿಗಳ ಮಾಹಿತಿಯನ್ನು ಕೊಡುವುದರ ಜೊತೆಗೆ ಬೆಂಗಳೂರಿನಲ್ಲಿ ಬೇಕಾದಷ್ಟು ಬಿಗಿಯನ್ನು ಮಾಡಿ, ಆದರೆ ಕೇಸ್ಗಳಿಲ್ಲದೇ ಇರುವಂಥ ಜಿಲ್ಲೆಗಳಲ್ಲಿ ಯಾಕೆ ಈ ರೀತಿಯ ವೀಕೆಂಡ್ ಕರ್ಫ್ಯೂ ಮತ್ತು ನೈಟ್ ಕರ್ಫ್ಯೂನ ವಿಧಿಸಲಾಗಿದೆ? ನಾನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡ್ತೇನೆ, ಅನೇಕ ಜನರು ಬಂದು ನನ್ನ ಹತ್ರ ಈ ರೀತಿಯ ದುಃಖಧುಮಾನಗಳನ್ನು ಹೇಳ್ಕೊಳ್ತಾ ಇದ್ದಾರೆ, ಹೇಳುವಂಥ ಮಾತುಗಳನ್ನು ನೇರವಾಗಿ ಮಾಧ್ಯಮಗಳ ಮುಂದೆ ಬಂದು ಹೇಳಿದ್ದಾರೆ. ಅಂದರೆ ಅಲ್ಲಿಗೆ ಈ ನೈಟ್ ಕರ್ಫ್ಯೂ ಮತ್ತು ವೀಕೆಂಡ್ ಕರ್ಫ್ಯೂ ಇದರ ಬಗ್ಗೆ ರಾಜ್ಯ ಸರ್ಕಾರದಲ್ಲಿಯೇ ಒಂದಿಷ್ಟು ಸಚಿವರುಗಳಿಗೆ ಬೇಸರ ಇದೆ ಅನ್ನುವಂಥದ್ದು ಬಹಿರಂಗ ಆಗಿದೆ. ಇದರ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲಿ ಇವತ್ತು ಬಹುತೇಕ ಚರ್ಚೆ ಆಗ್ಬೋದು. ಈಶ್ವರಪ್ಪನವರು ಹಿರಿಯರು, ರಾಜ್ಯಾಧ್ಯಕ್ಷರಾಗಿದ್ದವರು, ಪಕ್ಷದಲ್ಲಿ ಪ್ರಮುಖ ಸ್ಥಾನದಲ್ಲಿರುವಂಥವರು. ಹೀಗಾಗಿ ಈಶ್ವರಪ್ಪನವರೇ ಈಗ ನೇರವಾಗಿ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವ ಕ್ರಮದ ಬಗ್ಗೆ ಬಾಹ್ಯವಾಗಿ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಬಂದು ಈ ರೀತಿಯ ಜನರ ಧ್ವನಿಯಾಗಿ ಮಾತನಾಡಿರುವುದನ್ನು ಗಮನಿಸ್ತಾ ಇದ್ದರೆ, ಬೊಮ್ಮಾಯಿಯವರು ಈ ಒಂದು ತೆಗೆದುಕೊಂಡಿರುವ ನಿಯಮಾವಳಿಗಳನ್ನು ವಾಪಸ್ ತೆಗೆದುಕೊಳ್ತಾರೆ ಅನ್ನುವಂಥ ಪ್ರಶ್ನೆಯು ಸಹಜವಾಗಿ ಮೂಡುತ್ತೆ. ಆದರೆ ನಿಯಮಾವಳಿಗಳನ್ನು ಈಗ ವಿಧಿಸಿರುವ ನಿಯಮಾವಳಿಗಳನ್ನು ಬಹುತೇಕ ವಾಪಸ್ ತೆಗೆದುಕೊಳ್ಳುವ ಸಾಧ್ಯತೆ ಕಡಿಮೆ, ಆದರೆ ಈಗ ತೆಗೆದುಕೊಂಡಿರುವ ಕ್ರಮದ ಬಗ್ಗೆ ಬಹುತೇಕರಿಗೆ ಸಮಾಧಾನ ಇಲ್ಲವನ್ನುವಂಥದ್ದು ಸ್ಪಷ್ಟ ಆಗಿದೆ. ಪ್ರಮುಖವಾಗಿ ಈ ಹಿಂದೆ ಕೋವಿಡ್ ಬಂದಂಥ ಸಮಯದಲ್ಲಿ ಒಂದು ಮತ್ತು ಎರಡು ಅಲೆಯಂಥ ಸಮಯದಲ್ಲಿ ನಮಗೆ ವ್ಯಾಕ್ಸಿನೇಷನ್ಗಳು ಸರಿಯಾಗಿ ಆಗಿರಲಿಲ್ಲ, ಮತ್ತು ದೇಶಕ್ಕೆ ವ್ಯಾಕ್ಸಿನ್ ಕೂಡ ಅಷ್ಟು ಪರಿಚಯ ಆಗಿರಲಿಲ್ಲ. ಇಂಥ ಸಮಯದಲ್ಲಿ ಈಗ ಮೂರನೇ ಅಲೆಯನ್ನು ಎದುರಿಸೋದಕ್ಕೆ ಸಿದ್ಧ ಆಗಿದ್ದೇವೆ. ಬಹುತೇಕ ರಾಜ್ಯದ ವಿಚಾರಕ್ಕೆ ಬರೋದಾದರೆ 97-98% ಮೊದಲ ಡೋಸ್ ಮತ್ತು 75%ಷ್ಟು ಸೆಕೆಂಡ್ ಡೋಸ್ಗಳನ್ನು ಜನ ಪಡೆದುಕೊಂಡಿದ್ದಾರೆ. ಜೊತೆಗೆ ಮಕ್ಕಳಿಗೂ ಕೂಡ ಕೋವಿಡ್ ಲಸಿಕೆಗಳನ್ನು ಕೊಡಲಾಗ್ತಾ ಇದೆ. ಇಂಥ ಸಮಯದಲ್ಲಿ ಕೋವಿಡನ್ನು ಕಂಟ್ರೋಲ್ ಮಾಡುವ ನಿಟ್ಟಿನಲ್ಲಿ ಇಷ್ಟೊಂದು ಬಿಗಿಯಾದ ಕ್ರಮವನ್ನು ಇಡೀ ರಾಜ್ಯಾದ್ಯಂತ ಕ್ರಮ ಕೈಗೊಂಡಾಗ ಸರಿಯಾದ ಸಹಜವಾಗಿ ಒಂದಿಷ್ಟು ಪ್ರಶ್ನೆಗಳನ್ನು ಸಾರ್ವಜನಿಕರು ಮಾಡ್ತಾರೆ. ಹಾಗಾದರೆ ವ್ಯಾಕ್ಸಿನ್ ತಗೊಂಡಿರೋದು ಯಾಕೆ, ವ್ಯಾಕ್ಸಿನೇಷನನ್ನು ಹಾಕ್ಕೊಂಡಿರೋದು ಯಾಕೆ ಇತ್ಯಾದಿ ಪ್ರಶ್ನೆಗಳನ್ನು ಜನಸಾಮಾನ್ಯ ಸಹಜವಾಗಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈಗಷ್ಟೇ ಒಂದು ಮತ್ತು ಎರಡನೇ ಅಲೆಯ ಸಮಯದಲ್ಲಿ ಆದಂಥ ಆರ್ಥಿಕ ನಷ್ಟವನ್ನು ಈಗಷ್ಟೇ ಅದನ್ನು ಸರಿದೂಗಿಸಿಕೊಳ್ಳುವಂಥ ಪ್ರಯತ್ನದಲ್ಲಿ ವ್ಯಾಪಾರಸ್ಥರಿದ್ದರು, ಉದ್ಯಮಿಗಳಿದ್ದರು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗಿಯಾದವರಿದ್ದರು. ಆದರೆ ಈಗ ಮೂರನೇ ಅಲೆ ಅದು ಒಮಿಕ್ರಾನ್ ಬಹಳ ವೇಗವಾಗಿ ಹರಡುತ್ತೆ ಎನ್ನುವ ಕಾರಣಕ್ಕೋಸ್ಕರ ರಾಜ್ಯದಲ್ಲಿ ಇಷ್ಟೊಂದು ಬಿಗಿಯಾದ ಕ್ರಮ, 50-50 ಮಾದರಿ, ಇಂಥ ಇತ್ಯಾದಿ ಕ್ರಮಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಜನಸಾಮಾನ್ಯರನ್ನು ಒಂದು ಜನಸಾಮಾನ್ಯರ ಒಳಿತಿನ ದೃಷ್ಟಿಯಾಗಿ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ ಹೇಳುವಂಥ ಮಾತುಗಳನ್ನು ಹೇಳ್ತಾ ಇದ್ರು ಕೂಡ ಎಲ್ಲ ಒಂದಿಷ್ಟು ಅದಕ್ಕೆ ತದ್ವಿರುದ್ಧವಾದ ಹೇಳಿಕೆಗಳು ಜನಸಾಮಾನ್ಯರಿಂದ ಮತ್ತು ಅಧಿಕಾರದಲ್ಲಿರುವಂಥ ಪ್ರಮುಖ ಸಚಿವರಿಂದಲೇ ಬರ್ತಾ ಇದ್ದಾವೆ. ಹೀಗಾಗಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರಗಳ ಬಗ್ಗೆ ವಿಸ್ತೃತ ಚರ್ಚೆ ಆಗ್ಬೋದು. ಹಾಗಾದರೆ ಮುಂದೆ ಏನು ಮಾಡ್ಬೋದು? ಅಲ್ಲಿಯ ಆಯಾ ಜಿಲ್ಲಾಡಳಿತಕ್ಕೆ ಏನಾದರೂ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವಂಥ ಅಧಿಕಾರವನ್ನು ಕೊಡ್ತಾರಾ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲ ವಿದ್ಯಮಾನಗಳಿಂದ ಮೂಡಿಬರ್ತವೆ. ಯಾಕೆಂದರೆ ಆ ಜಿಲ್ಲೆಯಲ್ಲಿ ಒಮಿಕ್ರಾನ್ ಅಥವಾ ಕರೋನಾ ಕೇಸ್ ಸಂಖ್ಯೆ ಎಷ್ಟಿದೆ, ಅಲ್ಲಿಯ ಸ್ಥಿತಿಗತಿ ಹೇಗಿದೆ, ಮೆಡಿಕಲ್ ಫೆಸಿಲಿಟೀಸ್ಗಳು ಹೇಗಿದ್ದಾವೆ, ಅದು ಒಂದು ವೇಳೆ ಜಾಸ್ತಿ ಆದರೆ ಕಂಟ್ರೋಲ್ ಮಾಡೋದಕ್ಕೆ ಜಿಲ್ಲಾಡಳಿತ ಯಾವ ಕ್ರಮವನ್ನು ತೆಗೆದುಕೊಂಡಿದೆ, ನೀವು ಬಿಗಿಯಾದ ಕ್ರಮವನ್ನು ಹೊರತುಪಡಿಸಿ ಆ ಉಳಿದ ರೀತಿಯಲ್ಲಿ ಅದನ್ನು ಕಂಟ್ರೋಲ್ ಮಾಡುವ ನಿಟ್ಟಿನಲ್ಲಿ ಏನೆಲ್ಲ ತೆಗೆದುಕೊಂಡಿದ್ದಾರೆ ಹೇಳುವಂಥ ಆ ಸಲಹೆಯನ್ನು ಮುಖ್ಯಮಂತ್ರಿಗಳು ಕೇಳಬಹುದು, ಮಾಹಿತಿಯನ್ನು ಕೇಳಬಹುದು, ಅದಕ್ಕೆ ಪ್ರತಿಯಾಗಿ ಸಚಿವರುಗಳು ಉತ್ತರವನ್ನು ಕೊಡ್ತಾರೆ. ಆದರೆ ಈಗಾಗಲೇ 2 ವಾರಗಳ ಕಾಲ ಈ ಬಿಗಿಯಾದ ಕ್ರಮವನ್ನು ತೆಗೆದುಕೊಳ್ಳುವುದರ ಮೂಲಕ ನೆರೆಹೊರೆಯ ರಾಜ್ಯದಲ್ಲಿ ಕೇಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ, ಹಾಗಾಗಿ ನಮ್ಮ ರಾಜ್ಯಕ್ಕೂ ಕೂಡ ಅದು ಮೂರನೇ ಅಲೆಯ ರೂಪದಲ್ಲಿ ಬಂದಿದೆ ಎನ್ನುವಂಥ ಮಾತನ್ನೇನು ತಜ್ಞರು ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ ರಾಜ್ಯ ಸರ್ಕಾರ ಈಗ ಕ್ರಮವನ್ನು ತೆಗೆದುಕೊಂಡಿದೆ. ಆದರೆ ಈಗ ಜಿಲ್ಲಾವಾರು ಆಯಾ ಜಿಲ್ಲಾಡಳಿತಕ್ಕೆ ಕ್ರಮವನ್ನು ತೆಗೆದುಕೊಳ್ಳುವ ಅಥವಾ ನೈಟ್ ಕರ್ಫ್ಯೂನೋ ವೀಕೆಂಡ್ ಕರ್ಫ್ಯೂನೋ ವಿಧಿಸುವ ಅಧಿಕಾರವನ್ನು ಏನಾದರೂ ಕೊಡ್ತಾರಾ? ಇಂಥ ಒಂದು ಪ್ರಯತ್ನವೂ ಕೂಡ ಈ ಹಿಂದೆ ಮಾಡಿದರು, ಆದರೆ ಅದು ಸರಿಯಾಗಿ ಆಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮತ್ತೊಮ್ಮೆ ಅದು ಅಂದರೆ ರಾಜ್ಯ ಸರ್ಕಾರ ನೇರವಾಗಿ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗಿತ್ತು, ಕ್ರಮವನ್ನು ತೆಗೆದುಕೊಂಡಿದ್ರು. ಆದರೆ ಈಗ ಈ ಹಿಂದೆ ಇಷ್ಟೊಂದು ಚರ್ಚೆ ಆಗಿರಲಿಲ್ಲ ವೀಣ. ಯಾವ ಸಚಿವರಾಗಲಿ ಶಾಸಕರಾಗಲಿ ಇಷ್ಟೊಂದು ನೇರವಾಗಿ ಬಂದು ರಾಜ್ಯ ಸರ್ಕಾರ ತೆಗೆದುಕೊಂಡ ಕ್ರಮವನ್ನು ಪ್ರಶ್ನೆ ಮಾಡಿರಲಿಲ್ಲ, ಅಥವಾ ಜನಸಾಮಾನ್ಯರು ನಮಗೆ ಈ ರೀತಿ ಹೇಳ್ತಾ ಇದ್ದಾರಪ್ಪ, ಮತ್ತು ವ್ಯಾಕ್ಸಿನ್ ತಗೊಂಡಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಇದೆ ಯಾಕೆ ಈ ಥರ ಕ್ರಮವನ್ನು ತೆಗೆದುಕೊಳ್ತಿದ್ದೀರಿ ಹೇಳುವಂಥ ಮಾತುಗಳನ್ನು ಈ ಹಿಂದೆಯೂ ಯಾರು ಹೇಳಿರಲಿಲ್ಲ. ಆದರೆ ಈಗ ಪ್ರಶ್ನೆ ಇರುವಂಥದ್ದು, ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರ ಪ್ರಮುಖವಾಗಿ ಎಲ್ಲ ಬಿಗಿಯಾದ ಕ್ರಮವನ್ನು ತೆಗೆದುಕೊಂಡಿದೆ, ಆ ರಾಜ್ಯ ಸರ್ಕಾರದ ಭಾಗವೇ ಆಗಿರುವಂಥ ಮಂತ್ರಿಗಳು ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತಿನ ಈ ಎಲ್ಲ ವಿಚಾರಗಳು ಸಚಿವ ಸಂಪುಟ ಸಭೆಯಲ್ಲಿ ಆಗಬಹುದು. ಮುಖ್ಯಮಂತ್ರಿಗಳು ತೆಗೆದುಕೊಂಡ ಕ್ರಮವನ್ನು ಸಮರ್ಥನೆ ಮಾಡಿಕೊಳ್ಳೋದ್ರ ಜೊತೆಗೆ ಸಚಿವರಿಗೆ ಯಾಕೆ ತೆಗೆದುಕೊಂಡಿದೆ ಹೇಳುವಂಥ ಮನವರಿಕೆಯನ್ನು ಮಾಡಿಕೊಡುವಂಥ ಸಾಧ್ಯತೆಯು ಕೂಡ ಹೆಚ್ಚಳವಾಗಿದೆ ವೀಣಾ. ಒಟ್ಟಾರೆ 12 ಗಂಟೆಗೆ ಸಚಿವ ಸಂಪುಟ ಸಭೆ ಇದೆ. ಸಚಿವ ಸಂಪುಟ ಸಭೆಯಲ್ಲಿ ಇವತ್ತು ಕೋವಿಡ್ ವಿಚಾರ ಬಹುಮುಖ್ಯವಾಗಿ ಚರ್ಚೆಗೆ ಬರಬಹುದು ಅಂತ ಅನಿಸುತ್ತೆ. ರವಿ, ಕೇವಲ ಕೋವಿಡ್ ವಿಚಾರ ಮಾತ್ರ ಚರ್ಚೆಗೆ ಬರುವಂಥದ್ದು? ಯಾಕಂತಂದ್ರೆ ಈಗ ತೆಗೆದುಕೊಂಡಿರುವಂತಹ ರೂಲ್ಸ್, ಹಾಗೆಯೇ ಕೋವಿಡ್ ಸೋಂಕು ಯಾವ ರೀತಿ ಅದನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು, ಇದರ ಜೊತೆಗೆ ಬೇರೆ ಏನಾದರೂ ವಿಚಾರಗಳು ಚರ್ಚೆ ಆಗಬಹುದಾ? ಇದರ ಹೊರತಾಗಿ ಸಚಿವರುಗಳಿಗೆ ಏನಾದರೂ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳು ನೀಡಬಹುದಾ? ಅಂತಹ ಸಾಧ್ಯತೆಗಳು ಏನಾದರೂ ಕಂಡು ಬರ್ತಾ ಇದೆಯಾ?
ಇದೆ, ಸಾಧ್ಯತೆ ಇದೆ. ಯಾಕೆಂದ್ರೆ ನಿನ್ನೆ ಬಿಜೆಪಿ ಕಚೇರಿಯಲ್ಲಿ ಬೆಂಗಳೂರಿನ ಜನಪ್ರತಿನಿಧಿಗಳ ಜೊತೆ ಮತ್ತು ಪಕ್ಷದ ಪದಾಧಿಕಾರಿಗಳ ಜೊತೆ ಮುಖ್ಯಮಂತ್ರಿಗಳು ಆ ಬಿಜೆಪಿಯ ಕಚೇರಿ ಜಗನ್ನಾಥ ಭವನದಲ್ಲಿ ಮೀಟಿಂಗ್ ಅನ್ನು ಮಾಡಿದ್ರು. ಆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಕೊನೆಗೆ ಕೋವಿಡ್ ನಿರ್ವಹಣೆಯಲ್ಲಿ ಪಕ್ಷದ ಕಾರ್ಯಕರ್ತರು, ಶಾಸಕರು, ಸಚಿವರುಗಳು ಭಾಗಿಯಾಗಬೇಕು. ಕಾಂಗ್ರೆಸ್ ಪಾದಯಾತ್ರೆಯನ್ನು ಮಾಡ್ತಾ ಇದ್ರೆ ನಾವು ಜನರಿಗೆ ದನಿಯಾಗಿ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು. ಈ ಹಿಂದೆ ಕೂಡ ಒಂದು ಮತ್ತು ಎರಡನೇ ಅಲೆ ಬಂದಂಥ ಸಮಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಾಕಷ್ಟು ಮುಂದೆ ನಿಂತು ಕೆಲಸ ಮಾಡಿದರು. ಅದೇ ರೀತಿಯಾಗಿ ಮೂರನೇ ಅಲೆಯಲ್ಲಿಯೂ ಕೂಡ ನೀವು ಕೆಲಸ ಮಾಡಿ ಅಲ್ಲವಂಥ ಸಲಹೆಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ನಿನ್ನೆ ಬೆಂಗಳೂರು ವಿಚಾರಕ್ಕೆ ಚರ್ಚೆಗೆ ಬಂದಂಥ ಸಮಯದಲ್ಲಿ ಬೆಂಗಳೂರಿನಲ್ಲಿ ಶಾಸಕರು ಎಷ್ಟು ಜನ ಇದ್ದಾರೆ, ಯಾವ್ಯಾವ ಕ್ಷೇತ್ರದಲ್ಲಿ ಬಿಜೆಪಿಯ ಶಾಸಕರಿಲ್ಲ, ಅಲ್ಲಿ ಎಮ್ ಎಲ್ ಸಿಗಳನ್ನು ಜವಾಬ್ದಾರಿಯನ್ನು ಕೊಟ್ಟು, ವಿಧಾನ ಪರಿಷತ್ನ ಸದಸ್ಯರಿಗೆ ಜವಾಬ್ದಾರಿಯನ್ನು ಕೊಟ್ಟು ಒಂದು ವಾರ್ಡ್ ಸಮಿತಿಯನ್ನು ಮಾಡ್ಕೊಳ್ಳಿ. ಆ ಸಮಿತಿಯ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಇರ್ಬೋದು, ವ್ಯಾಕ್ಸಿನೇಷನ್ ಇರ್ಬೋದು, ಆಂಬ್ಯುಲೆನ್ಸ್ ಏನಾದರೂ ಅಗತ್ಯ ಇದ್ದರೆ ಈ ರೀತಿಯ ಕ್ರಮಗಳನ್ನು ನೀವು ಕೈಗೊಳ್ಳಬೇಕು. ಜೊತೆಗೆ ಕಾರ್ಯಕರ್ತರು, ಶಾಸಕರು, ಸಚಿವರೆಲ್ಲರೂ ಕೂಡ ಭಾಗಿಯಾಗಬೇಕು ಅನ್ನುವಂಥ ಮಾಹಿತಿಯನ್ನು ನಿನ್ನೆ ಸೂಚನೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದರು. ಸಹಜವಾಗಿ ಈಗ ರಾಜ್ಯದಲ್ಲಿ ಒಮಿಕ್ರಾನ್ ಕೇಸ್ ಮತ್ತು ಕರೋನಾ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಿರುವ ಹಿನ್ನೆಲೆಯಲ್ಲಿ ವೀಣಾ, ರಾಜ್ಯದಲ್ಲಿ ಪ್ರಮುಖವಾಗಿ ಆಯಾ ಜಿಲ್ಲೆಯ ಜವಾಬ್ದಾರಿ ಸಹಜವಾಗಿ ಸಚಿವರಿಗಿರ್ತವೆ. ಪ್ರಮುಖವಾಗಿ ಯಾವ್ಯಾವ ಕೆಲಸ ಕಾರ್ಯಗಳನ್ನು ಹೇಗೆ ಹೇಗೆ ನಿಭಾಯಿಸಬೇಕು ಅನ್ನುವ ಕುರಿತಾಗಿ ಸಚಿವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಇವತ್ತಿನ ಸಭೆಯಲ್ಲಿ ಮುಖ್ಯಮಂತ್ರಿಗಳು ವಹಿಸಬಹುದು. ಥ್ಯಾಂಕ್ ಯು ರವಿ ತಮ್ಮ ಮಾಹಿತಿಗಾಗಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.